ಬಾಳಿಕೆ ಪಡೆದವರು ನಾವು. ಈ ಉಡುಪಿ ನಮಗೆ ಶೋಭೆ ಅಲ್ಲವಾ, ಆದರೂ ನಾವು ಬಡವರು. ಯಪ್ಪ ಬಡ್ರ ಇರ್ಲಿ ಶ್ರೀಮಂತರ ಇರ್ಲಿ ಎಲ್ಲರಾಗತ್ತು ಒಂದ ಯಪ್ಪ. ಯಾಕ ಹಾಕೋಬಾರ್ದು ಅನ್ನೋದು ಏನ್ ರೈತನಪ್ಪ. ಈಗ ಹಾಕೊಂಡ ಬಂದಿನಿ ಇದನ್ನ ಹಾಕೊಂಡಿಂದ ಹಣ್ಣು ತಿನ್ಬೇಕಂತಪ್ಪ ನಾ ಏನ. ಯವ್ವ, ನಾನು ಬರುವಾಗ ತುಂಗಭದ್ರ ಬಾಳಿಕೆ ತಂದಿನಲ್ಲ, ಯಪ್ಪ ಅವೇ ತಿಂದು ಬಿಡು. ಒಲ್ಲೆಪ್ಪ ನಾನು ಬಾಳಿಕಾಯಿ ಅವನು ತಿಂದು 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 ವಾಂತಿ ಬಂದ್ ಬಿಟ್ಟೈತಿ. ಬಾಳಿಕಾಯಿ ಅಂದ್ರ ನಮ್ದೆಲ್ಲ ಮೈ ಸುಮ್ ಅಂತಿತ್ತಪ್ಪ, ಒಲ್ಲೆ ನಾನು. ಅಲ್ಲವಾ, ನಾನು ಬರುವಾಗ ಬಾಳಿಕೆನೆ ತಂದಿನಲ್ಲ, ಅವೇ ತಿಂದು ಬಿಡು. ಆ ಶ್ರೀಮಂತರ ಕುಬಸಕ ಬಂದು ಏನ್ ಉಣಲಾರ್ದಂತಿ, ಏನ ತಿನ್ಲಾರ್ದ ಮೂಳು ಬಾರಿಕೆ ನಿನ್ನವನ. ಯಪ್ಪ ಹೋಗ್ಲಿ ಬಿಡು, ನೀ ತರ್ಲಿಕ್ಕಂದ್ರ ಏನಾತು. ನಮ್ ಮನ್ಯಾಗಪ್ಪ ಒಬ್ಬ ಬಾಡಿಗೆ ಬಂದನಲ್ಲ, ಹೋಗಿದ್ನ್ಯಾಯಪ್ಪ. ಹೋದಾಗ ಐತಲ್ವಾ ಬಾಳಿಕಾಯಿ, ನಾವ್ ಒಲ್ಲೆ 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 ಅಂದ್ರು ಬಾಯಾಗಿಟ್ಟೆಪ್ಪ ಬಾಳಿಕಾಯಿ. ಯವ್ವ ಇಡಾನ ಐತಲಪ್ಪ, ಬಾಯಿ ಒಂದ ನಮ್ಮನಿ ಉರಿಯಾಕ ಕುಂತ ಬಿಟ್ಟೈತಪ್ಪ. ಇನ್ನಾದ್ರೂ ಬಗ್ ಬಗ್ ಉರಿ ಅಂತೈತಪ್ಪ. ಮ್ಯಾಲ್ ನಿಧಾನ ಆತ ನೋಡು, ಇನ್ನ ಇಟ್ಕೋಬೇಕು ಅನ್ನಿಸ್ಕೊಂತಪ್ಪ ಬಾಳಿಕಾಯಿ. ಥೂ ನಿಮ್ಮ ಮೌನ, ಸಿಕ್ಕೋರು ಬಾಳಿಕೆ ಕೊಟ್ಟಾರಂತ ಬಾಯಾಗ ಇಟ್ಕೊಂಡಿದೆ ಏನ ನಿನ್ನವನಿಂದು. ಯಪ್ಪ ಮತ್ತೆ ಏನ ತಿನ್ನಬೇಕು, ನಾನು ಅದು ಬ್ಯಾಡಂದ್ರೆ ನೀ ಏನ್ ತಿನ್ಬೇಕು ನೀನ ಹೇಳಿಬಿಡ. ಬಾಯಿಗೆ ಬೇರೆ ಬೇರೆ ರುಚಿ ಬರುವ ಪದಾರ್ಥ ತಿನ್ಬೇಕ ನಿಮ್ಮ ಮೌನ. ಯಪ್ಪ ಹಂಗಂದ್ರ ಉದ್ದದ ತಿನ್ಲೆ ಏನು ತಪ್ಪು ತಿಳ್ಕೊಬೇಡ, ಮಿರ್ಚಿ ಬಜ್ಜಿ ತಿನ್ಲೆ. ಮಿರ್ಚಿ ಥೋ ನಿಮ್ಮ ಮೌನ, ಮಿರ್ಚಿ ಬಜ್ಜಿ ತಿರ್ತಾತಿವ್ರು ಅವನು. ಮಿರ್ಚಿ ಬಜ್ಜಿ ನೋಡಿದ್ರ ಒಳಗಿಂದ ಹೊಟ್ಟಿ ಕೆಟ್ಟ ಹೋಗ್ತದ. ಏನಾರು ಮಾಡಕ್ ಹೋಗಿ ಏನಾರ ಆಗೈತೆ ನಿಮ್ಮ ಮೌನ. ಯಪ್ಪ ಅವು ಬೇಡ, ನಾನು ಬರುವಾಗ ಬೆಂಡ ವಸ್ತು ತರ್ತೀನಿ, ಅವೇ ತಿನ್ಕೋತ್ ಕುಂದ್ರಾಗತ್ತೆ. ಯಪ್ಪ ಹಂಗಂದ್ರ ನಾ ಅವ್ರಿಗೆ ಹೇಳ್ತೀನಿ, ನನಗೇನು ಬ್ಯಾಡ್ರಿ, ಬರೀ ಒಂದು ಬೆಲ್ಲ ಕೊಟ್ಟು ಬಿಡ್ರಿ ಅಂತೀನಿ ನೋಡ್ಯಪ್ಪ, ಸಾಕ. ಹೋ ನಿಮ್ಮ ಅವನಿಂದು ಬೆಲ್ಲ ಬೇಡ, ಒಂದಿಷ್ಟು ಎಮ್ಮಿ ಹೆಂಡ್ ತಿನ್ಸೋದ್ ಕೇಳು. ನಾವನ ಬೆಲ್ಲ ತಿನ್ಲಕ್ ಹೋಗಿ ಗಲ್ಲ ಕಚ್ಚ ಮಗ ಮೈದು ಅವು ಯಾವ ಬೇಡವ ಮಗಳ. ನಾನು ಕಲ್ಲಪುಡಿ ಜಾತ್ರೆ ಅಂದು ಉದ್ದುದ್ದ ಅಂದು ಬೆಂಡ ಬಾಳಿಕೆ ತಂದು ಕೊಡ್ತೀನಿ, ಅವೇ ಬಾಯಾಗಿ ಇಟ್ಕೊಂಡು ಚೀಪ್ಕೋತ್ ಕುಂದ್ರಾಗತಿ. ಏನತಿ ಯಪ್ಪ ಅದೆಲ್ಲ ಹೋಗ್ಲಿ ಬಿಡು, ನನ್ನ ಮದುವೆ ಅಂತ ಮಾಡಿಸ್ತಿ ಹೇಳು ಮತ್ತ. ಆಯ್ತವಾ ಯಪ್ಪ ನಿನ್ನ ನಂಬಕ್ ಕುಂತ್ರ ನನ್ನ ಕಥೆನ ಮುಗ್ದೋತು. ಮದುವೆ ಮಾಡಿಸ್ತೀನಿ ಅಂದ್ರೆ ಯಾವ ಹೊತ್ತಾತಪ್ಪ, ಇನ್ನಾದ್ರೂ ಮಾಡ್ಸವಲ್ಲಿ. ಅಲ್ಲ ನನ್ನ ವರ್ಗಿದವ್ರು ಎರಡೆರಡು ಮಕ್ಕಳು ಹೊಡೆದ್ರಪ್ಪ, ಇನ್ನ ನನ್ನ ಮದುವೆ ಇಲ್ಲ. ಛೇ ನಿಮ್ ಮೌನ ಹಾಗೆಲ್ಲ ಮಾಡ್ಬೇಡವ. ಮುಂದ್ ಬರೋ ವೈಶಾಖದಾಗ ನಿನಗ ಒಪ್ಪುವಂತ ವರ ಹುಡುಕಿನಿ, ಅದು ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆದಲ್ಲಿ ಶ್ರೀಶೈಲ ಬೀರುಡಿಗೆ ಅಂತ ಈಶಾಗ ತಿರುಗಾಡುವಂತ ಹುಡುಕಿನಿ ಅವ್ವ. ಬರೇ ಈಶಾ ಕೂತು ಅವನಿ ಕೂತು ಗೋಟಿ ಆಡ್ಕೋತ್ ಕುಂದ್ರಾಗತ್ರಿ ಅಲ್ಲಿ. ಹೌದಾ ಯಪ್ಪ? ಹೌದವ್ವ. ಮತ್ತ ನಮ್ಮ ಮದುವೆ ಎಂದು ಮಾಡಿಸ್ತಿ, ಬರೀ ಹೇಳುದಾತ ನಿಂದ. ನೀ ಗೋರಿಗೆ ಹೋಗೋ ಮಟ್ಟ ಇಷ್ಟ ನಂದ್. ಯಪ್ಪ ನೀ ಮದ್ವೆ ಮಾಡ್ಸಿದಿ ಚಲೋ, ಇಲ್ಲ ತಂದ್ರ ಇಲ್ಲಿ ಯಾರು ಅದ್ರ ಯಾರು ಇಲ್ಲ ಬಿಡ, ಎಲ್ಲ ಸ್ವಿಚ್ ಆಫ್ ಆಗ್ಯಾರ. ಇಲ್ಲ ಏ ಅವ್ವ ಹಂಗ ತಿಳ್ಕೊಬೇಡ, ಇಲ್ಲೆಲ್ಲ ಹಿಂಗೇ ಕೂತಾರ ನೋಡಲಿ. ಯಪ್ಪ ನಾ ಇನ್ನೊಂದ್ ಸ್ವಲ್ಪ ದಿವ್ಸ ನೋಡ್ದಿನ ಮಾಡಿಸ್ಲಿಕ್ಕಂದ್ರ ಯಾವ ಜೊತೆ ಓಡಿ ಹೋಗ್ಬಿಡ್ತೀನಿ ನೋಡ. ನೀನ್ ಅವನ್ ಹಾಂಗ ಮಾಡ್ಬೇಡ, ನೀ ಹಾಂಗೆಲ್ಲ ಅಪುಷಕನ ಮಾತು ಆಡಬಾರ್ದು ಮಗಳ. ಇದ್ದೊಬ್ಬ ಮಗಳಿಗೆ ಆ ದೇವ್ರು ಹೆಂಗ ಮೆಸ್ತಾನ. ನಿನ್ನ ಮದಿ ಆದಷ್ಟು ಬೇಗ ಜಲ್ದಿ ಮಾಡ್ತೀನಿ. ನಡಿ ಹೋಗೋಣ ನಡಿ. ಯಪ್ಪ ನೀನ ನಡಿ, ನಾನು ಒಂದ್ ಸ್ವಲ್ಪ ಕೆಲಸ ಐತೆ ಮುಗಿಸ್ಕೊಂಡ್ ಬರ್ತೇನಂತ ನಾನು. ಬಾಯ್. ಓಕೆ. ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಕ್ಕಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಕ್ಕಳಲ್ಲಿ, ಕನಸಲ್ಲೊಂದು ರಾತ್ರಿ ಹುಟ್ಟು ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ. ಬಾಬು ಮನ್ಯಾಗ ಬಾರಿ ಕೆಂಪನ ಪಟ್ಟಿ, ಬಾಬು ಮನ್ಯಾಗ ಬಾರಿ ಕೆಂಪನ ಪಟ್ಟಿ, ಬಾದರು ಬಿಡುವುದಿಲ್ಲ
ಮೂರ ಎಕರೆ ಮಟ್ಟಿ ಬರರು ಬಿಡುವುದಿಲ್ಲ ಮೂರ ಎಕರೆ ಮಟ್ಟಿ ವಾಟಿಕ ಶಾಂಪು ಹಚ್ಚಿ ತೊಳೆದನ ಎನ ಚಂದನ ಅಕ್ಕಿ ಬರ್ತಿದ್ದೆಲ್ಲ ಹುಡುಗಿ ಅಕ್ಕಿ ಬರ್ತಿದ್ದೆಲ್ಲ ಹುಡುಗಿ ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ ಗಂಡಗ ಗೆಳೆಯನಿಟ್ಟ ತೋಗಿದಿ ಬಣ್ಣ ತಗಡ್ಯಾಗ ಗಂಡಗ ಗೆಳೆಯನಿಟ್ಟ ತೋಗಿದಿ ಬಣ್ಣ ತಗಡ್ಯಾಗ ಅರಿಶಿಣ ಮೈಯಾಗ ಕೊಂತ ಎರುತ್ತಿದೆಯ ಕೈನ ಚಕಡ್ಯಾಗ ಅರಿಶಿಣ ಮೈಯಾಗ ಕೊಂತ ಎರುತ್ತಿದೆಯ ಕೈನ ಚಕಡ್ಯಾಗ ಗಂಡಿನಿಲ್ ನಾರಿ ಮೆಂಡಿನಿಲ್ಲ ಸೋಳೆ ಯಾತಕ್ಕೆ ಬೇಡ ಈ ಮೂರಿ ವ್ಯಾಪಾರ ಸರ್ವಜ್ಞ ಏನ್ರಿ ಇದು ನಡು ರಸದಾಗ ನಿತ್ತು ಏನೇನೋ ಒಟ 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 ಅನ್ನಂತಿರಲ್ಲ ಯಾರಿಗ ಅನ್ನ ಕುಂತೀರಿ ನೀವು ಯಾರಿಗೆ ಕಾಣ್ರಿ ನಾನು ಕನ್ನಡದ ಕಾವ್ಯರತ್ನ ಅವ್ರದ್ದು ವಚನ ಓದಲಿಕ್ಕೆ ಗೊತ್ತೇನಿ ಇಲ್ಲಿ ಹೋ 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 ಹೋ. ನೀವು ಹಿಂಗ್ ಓದಾಕ್ ಕುಂತೀರಿ ನಾ ಏನೋ ನನಗ ಅನ್ನ ಕುಂತಾರಂತ ತಪ್ಪು ತಿಳ್ಕೊಂಡ್ ಬಿಡ್ರಿ ಹಂಗೆಲ್ಲ ತಿಳ್ಕೊ ಹೋಗ್ರಿ ಮೇಡಮ್ ಇಲ್ಲಿ ನೋಡ್ರಿ ಎಷ್ಟು ಚಂದ ಹೇಳ್ಯಾನ ಬೆಚ್ಚನ ಮನೆಯಲ್ಲಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯನ್ನು ಸರಿಸಿ ನೋಡಿದ್ರೆ ಆ ಸತಿ ಒಳಗೆ ಇದ್ರೆ ಆ ಸರ್ವಿಗೆ ಕಿಚ್ಚಾಸ್ತಂತ ಸರ್ವಜ್ಞ ಅಂದ್ರ ನಿಮ್ಮ ಮಾತಿನ ಭಾಗ್ಯ ತರಬೇಕಾದ್ರೆ ನಿಮ್ಮಂತ ಒಳ್ಳೆ ಫಿಗರ್ ಮಾಡ್ಬೇಕಾಗ್ತದ ಸಂಗತಿ ಅಂದ್ರೆ ನಿಮ್ಮ ಮಾತಿನ ಅರ್ಥ ಅಂದ ಮ್ಯಾಗೆ ನಿಮ್ಮ ಮದುವೆ ಆಗಿಲ್ಲ ಅಂದ ಮ್ಯಾಗೆ ದಾಂಪತ್ಯ ಜೀವನದ ಬಗ್ಗೆ ಎಷ್ಟೊಂದು ಅರ್ಥಕೊಂಡ್ರಿ ಅಲ್ಲ ನಿಜಕ್ಕೂ ನಿಮ್ಮ ಕೈ ಹಿಡಿಯೋ ಗಂಡ ನಾನಂತ ತಿಳ್ಕೊಂತಿದ್ರಿ ಮಹಾಪುರುಷೋತ್ತಮ ಅಲ್ರಿ ಬುದ್ಧಿವಂತ ಹೆಣ್ಮಗಳದ ನೀ ಚಲೋ ಆತ ಯಾರ ನಿಮ್ಮನ್ನ ಕಟ್ಕೊಂಡ್ರ ಮನಿ ನರಕಾಗಿ ಹೋಗೋದ ಛೇ ನಾನಂತೂ ಕಡುವ ಸುಳ್ಳ ಅದೇನಾದ್ರೂ ಚಲೋದಕ್ಕೆ ಕಡುವವನ ಅಲ್ಲ ನಾ ಇಷ್ಟ ದಿನ ಆದ್ರೂ ನೀನು ಬುದ್ಧಿಗೇಡಿದಿ ಅಂತ ಮಾಡಿದ್ದೆ ಅಲ್ಲ ಗಂಡ ಹೆಂಡತಿ ಮದುವೆ ಆದ್ರೆ ಇಬ್ರು ಚಂದಾಗಿ ಇರ್ಬೇಕನ್ನಬೇಕು ನೀ ನೋಡಿದ್ರೆ ಎಲ್ಲ ಮನಿ ಬಾಳೆನ ಹಾಳು ಮಾಡಾಕ್ ಕುಂತಿಯಲ್ಲ ಮತ್ತೇನಲ್ಲಿ ಈಗ ನಿನಗ ಮೆತ್ತಾನು ಮೈ ಹತ್ತಿ ಹೂವಿನಂತ ಸೌಂದರ್ಯ ನೋಡಿದ್ರ ಕಣ್ಣಿ ಕಾಣಿಸೋಳಂತ ಅವಳ ಏನ್ ರೂಪು ಅವಳ ಏನು ಬಾಯಿ ಏನು ತುಟಿ ಹತ್ತಿ ಹೂವಿನ ನೋಡಿದ್ರ ಆಕಿ ನೋಡ್ದಂಗೆ ಯಾರವಳು ಆ ಸುಂದರಿ ಅವ್ರು ಯಾರು ಬ್ಯಾರಿ ಇಲ್ಲ ಕಾಮಾಕ್ಷಿ ಡಾರ್ಲಿಂಗ್ ಐ ಲವ್ ಯು ಐ ಲವ್ ಯು ಏನಂದಿ ಇನ್ನೊಮ್ಮನ್ನ ಐ ಲವ್ ಯು ಕಾಮಾಕ್ಷಿ ಐ ಲವ್ ಯು ಕಮಾನ್ ಡಾರ್ಲಿಂಗ್ ಐ ಲವ್ ಯು ಕಲವಾನ್ ಐ ಹೇಟ್ ಯು ನೋ ಲವ್ ಐ ಹೇಟ್ ಯು ಹೇಟಿವಿ ಹೆಂಗಿದ್ರ ಬಿಡೋರು ಯಾರು ನಿನಗ ನೀನು ಸಾಧ್ಯಾಗಿ ನಿತ್ತಿ ಅಗ್ಗಿಂಡಿ ಮಾತ್ರ ಎಲ್ಲ ಸಜ್ಜಾಗಿ ನಿಂದಿರ್ಬೇಕಾಗ್ತದ ಹೂನೋಣ ನೀನು ಬರಗಿಟ್ಟೆಪ್ಪ ಯಪ್ಪ ಮುಂಜಿಲ್ಲ ಬಿಡಲ್ಲ ಬಿಟ್ರೆ ಹೆಂಗ ಬಿಟ್ಟೆ ಹೋಗ್ಬೇಕಾಗ್ತಲ್ಲ ಇದು ಇಲ್ಲೇ ಇಟ್ಕೊಂತಾನ ಇವ ಬಿಟ್ರು ಊರಿಗೆ ಕಳ್ಸಂಗಿಲ್ಲವ ನನ್ನ ಊರಿಗೆ ಮುಂಜಾನೆ ಹೋಗ್ಬೇಕಾಗ್ತದ ಈಗ ಹೆಂಗ್ ಗೊತ್ತ ರಾತ್ರಿ ಯಾರ ಹಿಂದ್ ಬರ್ತಾರ
ಮಾವ ಹೋಗುಂಬ ಏನ ಎಲ್ಲಿಗೆ ಶೆಡ್ಡಿಗೆ ಹೋಗುಂಬ ಶೆಡ್ಡಿಗೆ ಯಾ ಶೆಡ್ ಮತ್ತೆ ಎಲ್ಲಿಗಂದ್ರ ಮನೆಗೆ ಹೋಗುಂಬ ಹಂಗ ಶೆಡ್ ಆದ್ರೆ ಎಷ್ಟು ಶೆಡ್ ಆಗಿಲ್ಲ ಒಳಗ ಅದವನ ಇಲ್ಲಿ ಶೆಡ್ ಶೆಡ್ ಆದ್ರೆ ಎಷ್ಟು ತುಂಬಿ ಅದಕ್ಕೆ ಶೆಡ್ ನೀನ್ ಶೆಡ್ ಎಲ್ಲ ಹೇಳತ್ತಲ್ಲ ನಂಗೆ ಹೋಗುಂಬ ಮನೆಗೆ ನಡಿ ಅಂದ್ರ ಗುಡಿ ಮೇಲೆ ಎಡಿ ಮೇಲೆ ನೀ ಬಂದ ಪ್ರಿಯಾಂಕಾ ನಿನ್ನ ಅನುಪ ಸೌಂದರ್ಯ ಕಂಡು ನನ್ನ ಮನ ಹುಚ್ಚು ಹಿಡ್ದಾಗಿದೆ. ಆ ಬ್ರಹ್ಮ ನಿನಗ ಯಾವ ಗಳಿಗೆಯಲ್ಲಿ ಸೃಷ್ಟಿ ಮಾಡಿದನೋ ಏನೋ, ನಿನ್ನ ರೂಪ ನೋಡಿದ ಮೇಲೆ ನನಗ ಒಂದು ತರ ಆಗುತ್ತದೆ. ಬಾ ಚಲುವೆ ಬಾ. I love you. Neelambari, you love me. Neelambari, Priyambari, Priyambari. ಸಂಗಾತಿ ನಾನೇ ನನ್ನ ಬಾಳಿಗೆ ಸಂತೋಷ ಕೊಟ್ಟು ನನ್ನ ಹೃದಯಕ್ಕೆ. ಸಂಗಾತಿ ನಾನೇ ನನ್ನ ಬಾಳಿಗೆ ಸಂತೋಷ ಕೊಟ್ಟು ನನ್ನ ಹೃದಯಕ್ಕೆ. I love you. ನೀಲಾಂಬರಿ, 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 ನೀಲಾಂಬರಿ.
ಆ ಚಂದ್ರನ ಬೆಳದಿಂಗಳು ನೀಲನ ಕೊಲ್ಲಲಿಗಾದ ಮನ ನುಡಿಯುವುದು ಆ ಚಂದ್ರನ ಬೆಳದಿಂಗಳು ನೀಲನ ಕೊಲ್ಲಲಿಗಾದ ಮನ ನುಡಿಯುವುದು ತುಂಬಿಗೆ ಜೀವಂತಿಗೆ ವಿಜಯ್, ಏ ವಿಜಯ್, ಅರ್ಜುನ್ ಬಾ, ಅರ್ಜುನ್ ಬಾ. ನೋಡು, ಯಾಕೆ ನನ್ನೊಡನೆ ಮಾತನಾಡಬೇಡದು ಅಂತ ನೀನು ತೀರ್ಮಾನ ಮಾಡಿದೀಯಾ? ನೋಡು, ನಿನ್ನ ಮೇಲೆ ಮನಸ್ಸು ಮಾಡಬಾರ್ದಂತ ನಾನು ಎಷ್ಟೊಂದು ವಿಚಾರ ಮಾಡುತ್ತೇನೆ. ಯಾಕೋ ಏನು ನಿನ್ನ ಮೇಲೆ ಮನಸ್ಸಾಗ್ತಾ ಇದೆ. ದಯವಿಟ್ಟು ನನ್ನನ್ನು ಒಂದು ಸಲ ಅಪ್ಪಿ ಮುದ್ದಾಡು. ಅಶ್ವಿನಿ, ಈ ರೀತಿಯ ಹೊಲಸು ವಿಚಾರ ಕಲ್ಪಿಸಿಕೊಂಡು ಕೆಟ್ಟ ಹೋಗಬೇಡಮ್ಮ. ನಾನು ನಿನ್ನ ಗಂಡನ ಪರಮ ಸ್ನೇಹಿತ. ನಾವು ಇಬ್ಬರು ಒಂದೇ ತಾಯಿ ಮಕ್ಕಳಂಗೆ ನಡ್ಕೊಂಡು ಬಂದಿದ್ದೇವೆ. ಇಂಥ ಧರ್ಮ ಸಂಬಂಧನು ಅಧರ್ಮಕ್ಕೆ ಎಡಿ ಮಾಡಬೇಡ ತಂಗಿ, ಅಧರ್ಮಕ್ಕೆ ಎಡಿ ಮಾಡಬೇಡ. ಅರ್ಜುನ್, ಧರ್ಮ ಕರ್ಮಗಳ ಬಗ್ಗೆ ನನ್ನ ಮುಂದೆ ಹೇಳಲು ಬರಬೇಡ ನೀನು. ನೋಡು, ಒಂದೇ ಒಂದು ಸಲ ನನ್ನ ಆಸೆಯನ್ನು ಪೂರೈಸಿ ನನ್ನನ್ನು ಸಂತೋಷಗೊಳಿಸು. ಅಶ್ವಿನಿ, ದಯವಿಟ್ಟು ನಿನ್ನ ಮನಸ್ಸೊಂದು ಇಷ್ಟನ್ನು ಮಲಿನ ಮಾಡ್ಕೋಬೇಡಮ್ಮ. ಹೆಣ್ಣಿನ ಶೀಲದ ಬೆಲೆ ಏನೆಂಬುದು ನಿನಗೆ ಗೊತ್ತಿಲ್ಲದಂತೆ ಕಾಣುತ್ತದೆ. ಹೆಣ್ಣು ಜಗದ ಕಣ್ಣು, ಹೆಣ್ಣು ಧರ್ಮ ದೇವತೆ, ಹೆಣ್ಣು ಮಹಾತಾಯಿ ಎಂದು ತಿಳಿದು ಪುರಾಣ ಪ್ರವಚನದಲ್ಲಿ ಹೇಳಿದ್ದಾರೆ. ಅಲ್ಲದೆ
ಹೆಣ್ಣು ಹೆಣ್ಣಾಗಿ ಬಾಳದರೆ ಅವಳು ಈ ಸಮಾಜದ ಕಣ್ಣಾಗುತ್ತಾಳೆ, ಇಲ್ಲದೆ ಹೋದರೆ ಅವಳು ಬಾಳ ಕೊಳತು ಹಣ್ಣಾಗುತ್ತದೆ ಹುಚ್ಚಿ. ಹುಚ್ಚಿ ನಾನಲ್ಲ ಅರ್ಜುನ್, ಹುಚ್ಚ ನೀನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೋಡು, ನಿನ್ನ ಪ್ರೇಮದ ಹುಚ್ಚು ನನಗಿಡಿದೆ. ರಾಮಾಯಣ ಮಹಾಭಾರತದಲ್ಲಿ ಪಂಚ ಪಾಂಡವರು ದ್ರೌಪದಿಯೊಂದಿಗೆ ಬದುಕಿ ಬಾಳಲಿಲ್ಲವೇ? ನೋಡು, ಈ ಸಮಾಜದಲ್ಲಿ ಎಂತ ಕೃತ್ಯಗಳೇ ನಡೀತಾವೆ ಎನ್ನುವುದು ನೀನು ಮಾತ್ರ ಮರೆಯಬೇಡ ಅರ್ಜುನ್, ಮರೆಯಬೇಡ. ತಂಗಿ, ನಶ್ವರ್ಯಾದ ಶರೀರ ಸುಂದರತೆ ನೋಡು ಹಂಬಲಿಸಬೇಡಮ್ಮ. ಎಲುವಿನ ಜಾತಿ ಹೊಂದಿಸಿ, ರಕ್ತ ಮಾಂಸ ಮಣ್ಣನ್ನ ಲೇಪಿಸಿ, ಮೇಲ ಚರ್ಮದ ಹೊಂದಿಕೆ ಹಚ್ಚಿದದೆ ಎಂಬ ಗುಡಿಸಲಲ್ಲಿ ಜೀವೆಂಬ ಮಹಾಪುರುಷನು ತಾನು ಮಾಡಬೇಕಾದ ಕೆಲಸ ಎಲ್ಲ ಮಾಡಿ ಮುಗಿಸಿ ಈ ಜಡದಯ ಬಿಟ್ಟು ಹೊರಟು ಹೋದ ಮೇಲೆ ಎಲ್ಲವೂ ರಕ್ತ ಮಾಂಸಗಳ ಕೂಡಿದು ಗುಡಿಸಲು ಗುರುತಿಸ ಸಿಗದಂತೆ, ವೃದ್ಧರ ಭೂಮಿ ಮಧ್ಯೆ ತನಗೆ ಯಾರು ದಿಕ್ಕಿಲ್ಲದಂತೆ ಭಯಾನಕ ಬೆಂಕಿಯಲ್ಲಿ ಸುಟ್ಟ ಹೋಗುತ್ತದೆ ತಂಗಿ, ಸುಟ್ಟ ಹೋಗುತ್ತದೆ. ಅರ್ಜುನ್, ಹೌದಮ್ಮ, ಇಷ್ಟನ್ನು ತಿಳಿದು ಮಾನವಂತನ ತಾ ಮರಿತು ಪ್ರಸಿರಿಯನ ಸಂಘ ಬಯಸುವುದು ಮಹಾಪಾಪ ತಂಗಿ, ಮಹಾಪಾಪ. ಪಾಪ ಪುಣ್ಯಗಳ ಬಗ್ಗೆ ನನ್ನ ಮುಂದೆ ಹೇಳಲು ಬರಬೇಡ. ನೋಡು, ನಾನು ನಿನ್ನನ್ನು ಬಯಸಿದ್ದೇನೆ. ದಯವಿಟ್ಟು ನನ್ನ ಆಸೆಯನ್ನು ಈಡೇರಿಸಿ ನನ್ನ ಮನಸ್ಸನ್ನು ಸಂತೋಷಗೊಳಿಸು. ಸೋದರ ಸಮಾನಾದ ನನ್ನ ಗೆಳೆಯನ ಹೆಂಡತಿ ಆದ ನಿನ್ನೊಂದಿಗೆ ನಾನು ಕಾಮನಾಟ ಆಡಿದರೆ ಅದು ನಿನಗೆ ಸಂತೋಷವೇ? ಅಸತ್ಯ, ಅನ್ಯಾಯ, ಅಧರ್ಮ ನನ್ನ ಸೋದರ ಸಮಾನಾದ ನನ್ನ ಗೆಳೆಯನ ಹೆಂಡತಿ ಆದ ನಿನ್ನೊಂದಿಗೆ ನಾನು ಕಾಮನ ಆಟ ಆಡಿದರೆ ಅದು ನಿನಗೆ ಸಂತೋಷವೇ? ಅಸತ್ಯ, ಅನ್ಯಾಯ, ಅಧರ್ಮ ಆಚರಿಸುವವರಿಗೆ ಆದಿದಿಂದ ಹಿಡಿದು ಅಂತ್ಯವರೆಗೆ ಅಸಂತೋಷವೇ ಹೊರತು ಸಂತೋಷ ಎಂಬುದು ಸ್ವಪ್ನದಲ್ಲಿ ಸುಳಿಲಾರದು ತಂಗಿ, ಸ್ವಪ್ನದಲ್ಲಿ ತಂಗಿ ತಂಗಿ ತಂಗಿ, ಇನ್ನೊಂದು ಸಲ ನಿನ್ನ ಬಾಯಿಂದ ತಂಗಿ ಅಂತ ನನ್ನನ್ನು ಕರಿಬೇಡ. ದಯವಿಟ್ಟು ನನ್ನ ಅಶ್ವಿನಿ, ಮನೆಯಲ್ಲಿ ಏನೋ ಗದ್ದಲ ನಡೆದಿದೆಯಲ್ಲ, ಏನು ಸಮಾಚಾರ? ಅಯ್ಯೋ ಬನ್ನಿ ಸ್ವಾಮಿ, ಬನ್ನಿ. ದೇವರಾಗಿ ನೀವು ಬಂದ್ರಿ. ಯಾಕೆ ಅಶ್ವಿನಿ, ಏನಾಯ್ತು? ಏನಾಯ್ತು ಅಂತ ಸರಿಯಾದ ಸಮಯಕ್ಕೆ ನೀವು ಬರ್ದೇ ಇದ್ರೆ ಈ ಪಾಪಿ ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಈ ನಿಮ್ಮ ಹೆಂಡತಿಯ ಮಾನವನ್ನು ಹಾಳ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಈ ಪಾಪಿ ಪ್ರಯತ್ನ ಪಟ್ಟಿದ್ದಾರೆ. ತಂಗಿ ಅಶ್ವಿನಿ, ಇದು ಏನ್ ಹೇಳ್ತಿರ್ವಿ ಅಮ್ಮ? ಮುಚ್ಚ ಬಾಯಿ. ಇನ್ನೊಂದು ಸಲ ನಿನ್ನ ಬಾಯಿಂದ ತಂಗಿ ಅಂತ ನನ್ನ ಕರೆಯಬೇಡ. ಸ್ವಾಮಿ, ಮನೆಯಲ್ಲಿ ಯಾರು ಇಲ್ಲದನ್ನು ನೋಡಿಕೊಂಡು ಪರ ಸ್ತ್ರೀಯರ ಸುಖವನ್ನು ಕಾಣದ ನಾನು ನಿನ್ನ ಗಂಡ ಕೊಡಲಾರ ಸುಖವನ್ನು ನಾನು ಕೊಡುತ್ತೇನೆ ಅಂತ ಹೇಳಿ ಏನೇನೋ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದೇನೆ. ನಾಚಿಕೆ ಇಲ್ಲದು. ಅರ್ಜುನ್, ಅಶ್ವಿನಿ ಹೇಳ್ತಿರೋ ಮಾತು ಸತ್ಯವೇನೋ? ಸುಳ್ಳು ವಿಜಯ್, ಸುಳ್ಳು. ನಿನ್ನ ಸ್ನೇಹ ಬೇಗ ಹಾನಿ ಮಾಡಿ ಹೇಳ್ತೀನಿ ವಿಜಯ್. ಈ ನಿನ್ನ ಹೆಂಡತಿ ಹೇಳಿದ್ರ ಮಾತು ನಿಜಕ್ಕೂ ಸುಳ್ಳು ವಿಜಯ್, ಸುಳ್ಳು. ಪತಿ ದೇವರು ಅಂತ ತಿಳಿದುಕೊಂಡಿರುವ ನಾನು ನಿಮ್ಮ ಮುಂದೆ ಸುಳ್ಳು ಹೇಳ್ತೀನ? ಇಲ್ಲ ರೀ, ಖಂಡಿತ ನಾನು ಸುಳ್ಳು ಹೇಳಲ್ಲ ರೀ. ಪತಿ ದೇವರು ಅಂತ ನಿಮ್ಮ ಪಾದ ಸೇವೆಯನ್ನು ಮಾಡುವ ನಾನು ನಿಮ್ಮ ಮಾತನ್ನು ಯಾವತ್ತೂ ಮೀರುವುದಿಲ್ಲ. ನನ್ನ ಮಾತನ್ನು ನಂಬಿ ಸ್ವಾಮಿ, ನನ್ನ ಮಾತನ್ನು ನಂಬಿ. ಅಶ್ವಿನಿ, ಹೌದ್ರಿ, ನಾನು ನಿಜವನ್ನೇ ಹೇಳ್ತಾ ಇದ್ದೇನೆ. ಈ ಪಾಪಿ ಮಾಡುವ ಎಲ್ಲ ಕೆಲಸವನ್ನು ಮಾಡಿ ಈಗ ಬಾಯ್ ತುಂಬಾ ತಂಗಿ ಅಂತ ಕರೀತಾ ಇದ್ದಾನೆ. ಇವನು ನಿಮ್ಮ ಸ್ನೇಹಕ್ಕೆ ಮಸಿ ಬೆಳೆದಿದ್ದಾನೆ, ನಿಮ್ಮ ಘನತೆ ಗೌರವವನ್ನು ಹಾಳು ಮಾಡಿದ್ದಾನೆ. ಮೋಸಗಾರ ರೀ, ಇವನು ನಮ್ಮ ಮನೆಯಲ್ಲಿ ಇರಬಾರ್ದು. ಒತ್ತು ಹೊರಗಾಕಿ ಪಾಪಿಯನ್ನು. ತಂಗಿ, ಹಾಲು ಸಕ್ಕರೆ ಹಂಗೆ ಬೆರೀತಿರುವ ಉಭಯ ಸ್ನೇಹಿತರ ಮನಸ್ಸು ಎಂಬ ಮಡಿಕೆಯಲ್ಲಿ ಇರಸಿ ಎಂಬುದ ವಿಷಯದ ಹುಳಿ ಹಿಂಡೆ ಬೇಡ ತಂಗಿ. ಅದನ್ನು ಹಾಲಾಲವಾಗಿ ಮಾಡಬೇಡಮ್ಮ, ಹಾಲಾಲವಾಗಿ ಮಾಡಬೇಡ. ನಿನಗೆ ಕೈ ಮುಗಿದು ಕೇಳ್ಕೊತೀನಿ, ನೀ ಹೇಳುದ ಮಾತು ಸುಳ್ಳು ಹೇಳಮ್ಮ.
ತಂಗಿ ತಂಗಿ ಅಂತ ಮತ್ತೆ ಹಾಗೆ ನನ್ನ ಗೆಳೆಯನಾದ ನಿನಗೆ ಮೋಸ ಮಾಡಿದರೆ ನನಗೆ ನರಕ ಪ್ರಾಪ್ತಿ ಆಗಲಿ. ಕನಸಿನಲ್ಲಿ ಇದ್ದು ಪರರಿಗೆ ಮೋಸ ಮಾಡದ ನಾನು ಅದು ನನ್ನ ಗೆಳೆಯರಿಗೆ ಮೋಸ ಮಾಡ್ತೀನಿ ವಿಜಯ್. ನಾನು ವಿಜಯ್ ಸತ್ಯವೇ ನನ್ನ ಸರ್ವಸ್ವ ಎಂದು ನೆನಕೊಂಡಿನಿ ವಿಜಯ್. ನಾನು ನನ್ನ ಮಾತು ನಂಬು ವಿಜಯ, ನನ್ನ ಮಾತು ನಂಬು. ಸಾಕು ಬಾಯಿ ಮುಚ್ಚಲೇ ಮಿತ್ರ. ಸತ್ಯವನ್ನು ನಂಬಿ ನಡಿಲಕ್ಕ ನೀನೇನು ಸತ್ಯ ಹರಿಶ್ಚಂದ್ರನು ಅಲ್ಲ. ಆತ್ಮೀಯ ಗೆಳೆಯನೆಂದು ನಂಬಿ ಮನೆಗೆ ಕರೆದುಕೊಂಡು ಹೋದರೆ ಅನುಪಮ ಸೌಂದರ್ಯ ಎತ್ತಿರುವ ಸ್ನೇಹಿತನ ಹೆಂಡತಿ ಮೇಲೆ ಕಣ್ಣು ಹಾಕಿದ ಕಾಮದ ಕರ್ಮ ಚಂಡಾಲ ನೀನು. ನಿನ್ನಂತ ನೀಚನಿಗೆ ತಾನ ಮಾಡಿದು ನಂದೇ ತಪ್ಪು. ಮೊದಲ ಇಲ್ಲಿಂದ ಹೊರಟ ಹೋಗು. ಈ ನಿನ್ನ ಕೆಟ್ಟ ಮುಖ ನನಗೆ ತೋರಿಸಬೇಡ. ಫಸ್ಟ್ ಯು ಗೆಟ್ ಔಟ್. ಆಯ್ತು ವಿಜಯ್ ಆಯ್ತು. ಸತ್ಯವೇ ಸತ್ಯದ ಗದಿಗೆಯಲ್ಲಿ ಕುಳಿತ ಸಂದರ್ಭದಲ್ಲಿ ನಾನು ನಿನ್ನನ್ನು ಎಷ್ಟು ತಿಳಿಸಿ ಹೇಳಿದರು ಅದು ನೀನು ನಂಬಲಾರದೆ ವಿಜಯ್, ನೀನು ನಂಬಲಾರ. ಇರಲಿ ವಿಜಯ್, ಮತ್ತು ಪ್ರಸಂಗ ಬಂದಾಗ ಸತ್ಯವನ್ನು ತಿಳಿದಾಗ ನೀನೇ ಬಂದು ನನ್ನ ಅಪ್ಪಗೊಳ್ತಿ ನಿಜ ಮಿತ್ರನೆಂದು. ವಿಜಯ್ ನನ್ನ ಮಾತು ನಂಬಪ್ಪ, ನಾನು ನಿಜಕ್ಕೂ ನಿರಾಪರಾಧಿ. ಎಂತ ಮೋಸ ಮಾಡಿಬಿಟ್ಟಮ್ಮ, ಎಂತ ಮೋಸ. ಈಗಾದ್ರೆ ನಿಜ ಹೇಳಮ್ಮ, ನಾ ನಿರಾಪರಾಧಿ ಅಂತ ನಿಜ ಹೇಳಮ್ಮ. ರೀ ಏನ್ ನೋಡ್ತಾ ನಿಂತಿದ್ದೀರಾ? ಒಂದು ಹೊರಗಾಕಿ ನಾಯಿಯನ್ನು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ. ಇದು ಕೆಟ್ಟ ಕಲಿಗ, ಕೆಟ್ಟ ಕಲಿಗ. ಈಗ ನಿಜ ಹೇಳಮ್ಮ. ರೀ ನನ್ನ ಮನಸ್ಸನ್ನು ನೀವು ಅರ್ಥ ಮಾಡಿಕೊಂಡ್ರಲ್ಲ. ನಿಮ್ಮಂತ ಗಂಡನನ್ನು ಪಡೆಯಬೇಕಾದ್ರೆ ನಾನು ಪುಣ್ಯ ಮಾಡಿದೆ ಅಂತ ನನಗನಿಸ್ತಾ ಇದೆ. ಬಾ ರಾಜ, ಈ ಸಂತೋಷದಲ್ಲಿ ಆನಂದವಾಗಿ ಹಾಡಿದರೆ. ಬೆಳ್ಳಿರದಲ್ಲಿ ಸೂರ್ಯ ಪ್ರಭ ಕಿರಣ, ಬೆಳ್ಳಿರದಲ್ಲಿ ಸೂರ್ಯ ಪ್ರಭ ಕಿರಣ, ನೀ ನನಗೆ ನಾ ನಿನಗೆ ಜೀವನದ ಗುರಿದೆ.
ನಿನ್ನಿಂದಲೇ ಮನೆಯ ಕಟ್ಟುವೆನು ಮುಗಿಲ ಮೆಚ್ಚಲಿ ಕೊಟ್ಟುರಿಸಿ ದೀಪ ಹಚ್ಚುವೆನು ಕರಗಿದೆ ನಿನ್ನ ಒಳಗೆ ಹೂ ಹಾಸುವೆ ನಿನ್ನ ಹಾದಿಗೆ ಈ ನನಗೆ ನಾ ನಿನಗೆ ಈ ಕೊಡಲ ಬಿಡಲಿದೆ ಭೂಮಿಯಿಲ್ಲದೆ ನಾ ಬರುವೆ ಮಾನಿಗೆ ಚಂದ್ರ ಸೋಲು ಇಲ್ಲದೆ ನಿಂತು ಸುರತಾಪಗಳು ಚಂದ್ರ ಅವಳಿದೆ ಮಲ್ಲಿಗೆ ಉಸಿರಾಗಿದೆ ನಿನಗಾಗಿಯೇ ನಿನಗೆ ನಿನಗೆ ಜೀವನ ಬರಲಿದೆ ಲಾ la